हाय फ्रेंड्स, वेलकम बैक टू माय चैनल। इवत्तिना वीडियो दल्ली नानु ई रीतियादा नोडी क्रिस्टल बीड्स ना बळसी ओन डिसैन हेळ्कोड्ता इदीनी। अदक्कागी ओळ्ळेळे दार 10.075 mm क्रोशन यूज माड्तिदीनी। फ्रेंड्स, मोदलिगे नानु क्रोशन बट्टे ओळगे सेरिसि लॉक माड्कोंता इदीनी। लॉक माड्कोंडिद्दाद मेले नोडी ಈ ರೀತಿಯಾಗಿ ಲಾಕ್ ಮಾಡ್ಕೊಂಡು ಕ್ರೋಶ ಮೇಲಿಂದ ಥ್ರೆಡ್ ಅನ್ನು ತಗೊಂಡು ನೋಡಿ ಪಕ್ಕದಲ್ಲೇ ಇಲ್ಲಿ ಏನು ಹಾಕೊಂಡಿದ್ದೆ ಅಲ್ಲಿಗೆ ಪಕ್ಕದಲ್ಲೇ ಇಲ್ಲಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ ಟೂ ಲೂಪ್ಸ್ ಒಳಗಡೆ ಮತ್ತೆ ಟೂ ಲೂಪ್ ಒಳಗಡೆ ಮಾಡ್ಕೊಂಡ್ರೆ ಒಂದು ಕಂಬ ಆಗುತ್ತೆ। ಇದನ್ನ ಬಿಗ್ ಸೈಜ್ ಮಾಡ್ಕೊಂಡಿಲ್ಲ ನಾನು, ಸ್ಮಾಲ್ ಸೈಜ್ ಅಲ್ಲಿ ಮಾಡ್ಕೊಂಡಿದ್ದೀನಿ ಕಂಬನ। ಮತ್ತೆ ಒಂದು ಬೀಡ್ ಅನ್ನು ಆಡ್ ಮಾಡ್ಕೋಬೇಕು। ಕ್ರಿಸ್ಟಲ್ ಬೀಡ್ ನ ಈಗ ಆಡ್ ಮಾಡ್ಕೊಂತಾ ಇದೀನಿ। ಕ್ರಿಸ್ಟಲ್ ಬೀಡ್ ನ ಆಡ್ ಮಾಡಿದಾದ್ಮೇಲೆ ಬೀಡ್ ನ ಲಾಕ್ ಮಾಡ್ಕೋಬೇಕು। ಬೀಡ್ ನ ಲಾಕ್ ಮಾಡಿದಾದ್ಮೇಲೆ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಈ ಬೀಡ್ ಎಷ್ಟಿದೆ ಅಷ್ಟು ಗ್ಯಾಪ್ ಬಿಟ್ಟು ನಾನು ಲಾಕ್ ನ ಮಾಡ್ಕೊಂತಾ ಇದೀನಿ। ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಇಲ್ಲೇ ಈ ಬಟ್ಟೆ ಒಳಗಡೆಯಿಂದ ಹೊರಗಡೆ ಎಳ್ಕೊಂಡು चिक्क साइज कंबन ना माड्कोबेकु। फस्ट टू लूप्स ओळगडे मत्ते टू लूप्स ओळगडे माड्कोंड्रे ओंदु कंब आगुत्ते। ई रीतियागि स्माल साइज कंबन हाकोबेकु नावु। मत्ते क्रोशा थ्रेड अन्नु होरगडे एळ्कोंडु मत्ते ओंदु बीड अन्नु आड् माड्कोंता इदीनि। बीड अन्नु आड् माडिदाद्मेले बीड न लॉक माड्कोंडु क्रोशा मेलिंद थ्रेड ना तगोंडो बीड साइज एनिदे अष्टु ग्याप बिट्टो बट्टे ओळगडे इंद वर्गडे एळ्कोंडो फस्ट टू लूप्स ओळगडे मत्ते टू लूप्स ओळगडे माड्कोंड्रे ओंदु कंब आगुत्ते। इदे रीति बीड अन्नु आड् माडि लॉक माड्कोंडो स्माल साइज अल्लि ओंदु कंब माड्कोंडो मत्ते बीड इदे रीति फुल बेस लाइन ना नावु कंप्लीट माड्कोबेकु। नोड़ी फ्रेंड्स, बेस लाइन रेडी आदमेले रीतिया कान्तिदे। नानु एल्ला बीड्स अन्नु आड माड़ी वंद कंबा वंद बीडु इदे रीति माड्कोंडिदीनि। एंडिंग अल्ली नानु इल्ले टू चेन्स हाकोंडु थ्रेड अन्नु होरगडे एळ्कोंडु ट्रिम माड्कोंता इदीनि। बन्नी नेक्स्ट स्टेप गे होगोण। नोड़ी फ्रेंड्स, नानु नेक्स्ट स्टेप गोस्कर सेम कलर थ्रेड अन्नु तगोंडिदीनि। नानु इल्ली लाकुनु मत्ते इल्ली बीड वंदु डबल क्रोशे एन माड्कोंडिद्दे अदर मध्येगे नानु थ्रेड अन्नु लाक माड्कोंता इदीनि। लाक माड्कोंडिद्दाद्मेले वंदु चैन हाकोंता इदीनि। वंदु चैन हाकोंडु क्रोशा मेलिंद थ्रेड न तगोंडु ई बीड पक्क ग्याप एनिदे ई बीड पक्क ग्याप एनिदे अल्लिगे नानोंदु डबल क्रोशे माड्कोंता इदीनि। फस्ट टू लूप्स ओळगडे मत्ते टू लूप्स ओळगडे माड्कोंड्रे ओंदु कंब आगुत्ते। ई बीड पक्क एनिदे अल्लिगे नानु इदन्न माड्कोंडिदीनि। मत्ते 3 चैन्स 1 2 3 चैन्स माड्कोंडिद्दाद्मेले मत्ते क्रोशा मेलिंद थ्रेड न तगोंडु बीड ई साइड गे एन जाग इदे अल्लिंद होरगडे एळ्कोंडु फस्ट टू लूप्स ओळगडे मत्ते टू लूप्स ओळगडे माड्कोंड्रे ओंदु कंब आगुत्ते। ಮತ್ತೆ ಕ್ರೋಶಾ ಮೇಲಿಂದ ಥ್ರೆಡ್ ನ ತಗೊಂಡು ಈ ಪಕ್ಕ ಬೀಡ್ ಏನಿದೆ ಅಲ್ಲಿಗೆ ಒಂದು ಡಬಲ್ ಕ್ರೋಶೆ ಮಾಡ್ಕೊಂತಾ ಇದೀನಿ। ನೋಡಿ ಈಗ ಈ ರೀತಿಯಾಗಿ ಬಂದಿದೆ। ಮತ್ತೆ 3 ಚೈನ್ಸ್ ಬೀಡ್ ಮೇಲೆ 3 ಚೈನ್ಸ್ 1 2 3 3 ಚೈನ್ಸ್ ಮಾಡ್ಕೊಂಡಿದ್ದ ಆದ್ಮೇಲೆ ಮತ್ತೆ ಕ್ರೋಶಾ ಮೇಲಿಂದ ಥ್ರೆಡ್ ನ ತಗೊಂಡು ಈ ಕಡೆ ಬೀಡ್ ಏನಿದೆ ಅಲ್ಲಿಗೆ ನಾನೊಂದು ಡಬಲ್ ಕ್ರೋಶೆ ಮಾಡ್ಕೊಂತಾ ಇದೀನಿ ಬೀಡ್ ಪಕ್ಕ ಗ್ಯಾಪ್ ಗೆ। ಈ ಕಡೆ ಒಂದು ಕಂಬ ಬರುತ್ತೆ ಮತ್ತೆ 3 ಚೈನ್ಸ್ ಹಾಕ್ಮೇಲೆ ಈ ಕಡೆ ಒಂದು ಕಂಬ ಬರುತ್ತೆ। ಮತ್ತೆ ಕ್ರೋಶಾ ಮೇಲಿಂದ ಥ್ರೆಡ್ ನ ತಗೊಂಡು ನೆಕ್ಸ್ಟ್ ಬೀಡ್ ಪಕ್ಕ ಸ್ಪೇಸ್ ಏನಿದೆ ಅಲ್ಲಿಗೆ ಒಂದು ಕಂಬ ಹಾಕ್ಕೊಂತಾ ಇದೀನಿ। ನೋಡಿ ಈ ರೀತಿಯಾಗಿ ಬರುತ್ತೆ। ಮತ್ತೆ 3 ಚೈನ್ಸ್ 1 2 3 3 ಚೈನ್ಸ್ ತಗೊಂಡು ಕ್ರೋಶಾ ಮೇಲಿಂದ ಥ್ರೆಡ್ ನ ತಗೊಂಡು
ನೋಡಿ ಬೀಡ್ ಪಕ್ಕ 3 ಚೈನ್ಸ್ ಹಾಕೊಂಡಿದ್ದಾದ ಮೇಲೆ ಈ ಬೀಡ್ ಪಕ್ಕ ಒಂದು ಕಂಬನ ಹಾಕೊಂತೀನಿ इे रीति सेकेंड स्टेप पूर्ति कंप्लीट स्टार्टिंग इवेरू मध्य लॉक मू टू चेन्स हाकी मत बीड पकदे वो कंब मत थ्री चेन्स कड़े वो कंब मत नेक्स्ट बीड पकदल वो कंब मत थ्री चेन्स मत लेफ्ट साइड के राइट साइड इे रीति पूर्ति सेकेंड स्टेप कंप्लीट नोड़ फ्रेंड्स सेकेंड स्टेप रीतिया रेडी आगे वो कंब थ्री चेन्स ಮತ್ತೆ ಪಕ್ಕದಲ್ಲಿ ಕಂಬ ಮತ್ತೆ ಈ ಕಡೆ ಪಕ್ಕದಲ್ಲಿ ಒಂದು ಕಂಬ 3 ಚೈನ್ಸ್ ಇದೆ ರೀತಿ ಸೆಕೆಂಡ್ ಸ್ಟೆಪ್ ಅನ್ನು ರೆಡಿ ಆಗಿದೆ ಎಂಡಿಂಗ್ ಅಲ್ಲಿ ನಾನು ಬೀಡ್ ಪಕ್ಕ ಒಂದು ಕಂಬ ಹಾಕೊಂಡಿದ್ದೀನಿ ಇಲ್ಲೇ 2 ಚೈನ್ಸ್ ಹಾಕೊಂಡು ಥ್ರೆಡ್ ಅನ್ನು ಹೊರಗಡೆ ಎಳ್ಕೊಂಡು ಟ್ರಿಮ್ ಮಾಡ್ಕೊಂತಾ ಇದೀನಿ ಬನ್ನಿ ಫ್ರೆಂಡ್ಸ್ ಥರ್ಡ್ ಸ್ಟೆಪ್ ಗೆ ಹೋಗೋಣ ನೋಡಿ ಫ್ರೆಂಡ್ಸ್ ನಾನು ಸೆಕೆಂಡ್ ಸ್ಟೆಪ್ ಗೋಸ್ಕರ ಬೇರೆ ಕಲರ್ ಥ್ರೆಡ್ ಅನ್ನು ತಗೊಂಡಿದ್ದೀನಿ ಮೊದಲಿಗೆ ಇಲ್ಲಿ 2 ಕಂಬ ಹಾಕಿದ್ದಲ್ಲ ಅಲ್ಲಿಗೆ ಕ್ರೋಷಾನ ಸೇರಿಸಿ ಥ್ರೆಡ್ ಅನ್ನು ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ಈಗ ನಾನು 4 ಚೈನ್ಸ್ ಹಾಕೊಂತಾ ಇದೀನಿ 1 2 3 4 4 ಚೈನ್ಸ್ ಅನ್ನು ಹಾಕೊಂಡು ಈ ಎರಡು ಕಂಬ ಮಧ್ಯೆ ನಾನು ಇದನ್ನ ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ಈಗ ಕ್ರೋಷಾ ಮೇಲಿಂದ ಥ್ರೆಡ್ ಅನ್ನು ತಗೊಂಡು ಇಲ್ಲಿ ಫಸ್ಟ್ 3 ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ 3 ಚೈನ್ಸ್ ಬೀಡ್ ಮೇಲೆ 3 ಚೈನ್ಸ್ ಏನಿದೆ ಅಲ್ಲಿಗೆ ನಾನು ಒಂದು ಕಂಬ ಹಾಕೊಂತಾ ಇದೀನಿ ಈ ರೀತಿಯಾಗಿ ಕಂಬ ಮಾಡ್ಕೊಂಡಿದ್ದಾದ ಮೇಲೆ ಥ್ರೆಡ್ ಅನ್ನು ಹೊರಗಡೆ ಎಳ್ಕೊಂಡು ಈ ರೀತಿಯಾದ ಬೀಡ್ ನ ನಾನು ಆಡ್ ಮಾಡ್ತಿದೀನಿ ಬೀಡ್ ಅನ್ನು ಆಡ್ ಮಾಡಿದಾದ ಮೇಲೆ ಬೀಡ್ ನ ಲಾಕ್ ಮಾಡ್ಕೊಂತಾ ಇದೀನಿ ಬೀಡ್ ನ ಲಾಕ್ ಮಾಡ್ಕೊಂಡು 2 ಚೈನ್ಸ್ ಹಾಕೊಂಡು ನಾನು ಒಂದು ಪೀಕಾಟ್ ಸ್ಟಿಚ್ ಮಾಡ್ಕೊಂತಾ ಇದೀನಿ ಕಂಬಗೆ ನೋಡಿ ಈ ರೀತಿಯಾಗಿ ಬರುತ್ತೆ ಇದು ಮತ್ತೆ ಕ್ರೋಷಾ ಮೇಲಿಂದ ಥ್ರೆಡ್ ಅನ್ನು ತಗೊಂಡು ಈ 3 ಚೈನ್ಸ್ ಇಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಒಂದು ಕಂಬನ ಮಾಡ್ಕೊಂಡಿದ್ದಾದ ಮೇಲೆ ಥ್ರೆಡ್ ಅನ್ನು ಹೊರಗಡೆ ಎಳ್ಕೊಂಡು ಈ ರೀತಿಯಾದ ಒಂದು ಬೀಡ್ ಅನ್ನು ಆಡ್ ಮಾಡ್ತಿದೀನಿ ಬೀಡ್ ಅನ್ನು ಆಡ್ ಮಾಡಿದಾದ ಮೇಲೆ ಬೀಡ್ ನ ಲಾಕ್ ಮಾಡಿ 2 ಚೈನ್ಸ್ 1 2 2 ಚೈನ್ಸ್ ಹಾಕೊಂಡು ಈ ಕಂಬ ಏನು ಮಾಡ್ಕೊಂಡಿದ್ದೆ ಅದಕ್ಕೆ ಲಾಕ್ ಮಾಡ್ಕೊಂತಾ ಇದೀನಿ ಈ ರೀತಿಯಾಗಿ ಪೀಕಾಕ್ ಸ್ಟಿಚ್ ಬರುತ್ತೆ ಇದೆ ರೀತಿ ಈ 3 ಚೈನ್ಸ್ ಏನಿದೆ ಅದರಕ್ಕೆ ಎಷ್ಟು ಕಂಬಗಳು ಬರುತ್ತೆ ಅಷ್ಟು ಕಂಬನ ಮಾಡ್ಕೊಂಡು ಬೀಡ್ ಅನ್ನು ಆಡ್ ಮಾಡಿ ನೋಡಿ ಬೀಡ್ ನ ಆಡ್ ಮಾಡ್ತಿದೀನಿ ಬೀಡ್ ನ ಆಡ್ ಮಾಡಿ ಬೀಡ್ ಅನ್ನು ಲಾಕ್ ಮಾಡಬೇಕು ಬೀಡ್ ನ ಲಾಕ್ ಮಾಡಿದಾದ ಮೇಲೆ 2 ಚೈನ್ಸ್ ಮತ್ತೆ ಈ ಕಂಬ ಏನು ಮಾಡ್ಕೊಂಡಿದ್ವಿ ಅದಕ್ಕೆ ಇದನ್ನ ಲಾಕ್ ಮಾಡ್ತಾ ಇದೀನಿ ಇದೆ ರೀತಿ ಈ 3 ಚೈನ್ಸ್ ಪೂರ್ತಿ ಕಂಬಗಳನ್ನು ಫಿಲ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ನಾನು ಟೋಟಲಿ 6 ಕಂಬಗಳನ್ನು ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದಾದ ಮೇಲೆ ಇಲ್ಲಿ ಈ 3 ಚೈನ್ಸ್ ಗ್ಯಾಪ್ ಬಿಟ್ಟು ನೆಕ್ಸ್ಟ್ 2 ಕಂಬ ಮಧ್ಯಕ್ಕೆ ನಾನು ಇದನ್ನ ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ನೋಡಿ ಫ್ರೆಂಡ್ಸ್ ಡಿಸೈನ್ ಈ ರೀತಿಯಾಗಿ ಡಿಫರೆಂಟ್ ಆಗಿ ಬರುತ್ತೆ ಡಿಸೈನ್ ನಾನು ಗ್ರೀನ್ ಮತ್ತೆ ಪರ್ಪಲ್ ಕಲರ್ ತಗೊಂಡಿರೋದ್ರಿಂದ ಇದು ಫೆದರ್ ಟೈಪ್ ಕಾಣ್ತಿದೆ ಇದು ಹೊಸ ಡಿಸೈನ್ ಹೇಳ್ಕೊಡ್ತಿದೀನಿ ಇಲ್ಲಿ 4 ಚೈನ್ಸ್ ಏನು ಹಾಕೊಂಡಿದ್ದೆ ಅಲ್ಲಿಗೆ ನಾನು ಕುಚ್ಚನ್ನ ಕಟ್ಕೊಂತೀನಿ ನೆಕ್ಸ್ಟ್ 1 2 2 ಚೈನ್ಸ್ ಹಾಕೊಂಡು ಈ ಕಡೆ ಈ ಕಂಬಾನು ಮತ್ತೆ 2 ಕಂಬ ಮಧ್ಯದಲ್ಲಿ ಈ 2 ಚೈನ್ಸ್ ನ ನಾನು ಲಾಕ್ ಮಾಡ್ಕೊಂತಾ ಇದೀನಿ ಇಲ್ಲಿ ಕುಚ್ಚು ಬರುತ್ತೆ ಫ್ರೆಂಡ್ಸ್ ಮತ್ತೆ ಈಗ ಇಲ್ಲಿಂದ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಈ ಫಸ್ಟ್ 3 ಚೈನ್ಸ್ ಅನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ 3 ಚೈನ್ಸ್ ಏನಿದೆ ಅಲ್ಲಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಮಾಡ್ಕೊಂಡ್ರೆ ಒಂದು ಕಂಬ ಆಗುತ್ತೆ ಮತ್ತೆ ಒಂದು ಬೀಡ್ ನ ಆಡ್ ಮಾಡ್ಕೊಂಡು ಬೀಡ್ ನ ಲಾಕ್ ಮಾಡಿ 2 ಚೈನ್ಸ್ ಹಾಕೊಂತಾ ಇದೀನಿ 1 2 2 ಚೈನ್ಸ್ ಹಾಕೊಂಡು ಲಾಕ್ ಮಾಡ್ಕೊಂತಾ ಇದೀನಿ ಇದೆ ರೀತಿ 6 ಚೈನ್ 6 ಕಂಬಗಳನ್ನು ಮಾಡ್ಕೊಂಡು ಲಾಕ್ ಮಾಡಿ ಮತ್ತೆ 2 ಚೈನ್ಸ್ ಇದೆ ರೀತಿ ಪೂರ್ತಿ
पूर्ति थर्ड स्टेप कंप्लीट नोड़ फ्रेंड्स इदु कंप्लीट आदमेले रीतिया कांटिदे नानु स्टार्टिंग अल्ली डबल क्रोशे हाकोंडु बीटना माड्कोंडिदीनि ई मूरने आर्च बंदु ट्रिबल क्रोशे हाकोंडु माड्कोंडिदीनि नोड़ी फ्रेंड्स रीतिया बंदिदे डिसैन इदु होस रीतियल्लि नानु हेळ्कोट्टिदीनि निमगे एंडिंग अल्ली नानु फोर चैन्स हाकोंडु लॉक माडिदाद मेले टू चैन्स हाकोंडु थ्रेड अन्नु होरगडे एळ्कोंडु नानु ट्रिम माड्कोंता इदीनि नोड़ी फ्रेंड्स इदु ग्याप तुंबा कम्मी इरोद्रिंद आर्च पक्क नानु इदन्न विथौट टेसल डिसैन अंत हेकोड़ी नोड़ी फ्रेंड्स तुम चेन्नागी बंदिदे ई डिसैनु थ्री स्टेप्स अल्ली हाकोबहुदु इदु ग्रैंड आगी कूड़ा काणुत्ते डिसैनु नोड़ी फेदर तर नानु स्टार्टिंग अल्ली डबल क्रोशा दिंद माड्कोंडिदीनि इदु ट्रिबल क्रोशा अदु इदु फाइनल आर्च इदे नोड़ी इदु ट्रिबल क्रोशा इंद निम्गे यावुदु बेको अदु आप्शन अल्ली हाकोबहुदु फ्रेंड्स ई डिसैन निम्गे इष्ट आगिद्रे लाइक माडि फ्रेंड्स ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾರೆ ಹೀಗೆ ಇನ್ನೂ ಹೊಸ ಡಿಸೈನ್ಗಳಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್.